जैन मुनि युवा ब्रिगेड कार्यकर्तन हत्ये प्रकरण संबंध सदन सरकार कोट्ट उत्तर के तृप्तरागद बीजेपी सदन हो बृहत् प्रतिभटने नडेसलु तीर्मानिसिदे। इदर मोदल हंतवागि इंदु विधानसौधद गांधी प्रतिमे एदुरु बृहत् प्रतिभटने नडेसि बळिक राजभवन चलोगे करे नीडलागिदे। बीजेपी एल्ला शासकरु परिषत् सदस्यरु होराटदल्लि भागियागि राज्यपालरिगे सरकारद विरुद्ध दूरु सल्लिसलिद्दारे। कांग्रेस कूड़ा इंदु राज्यव्यापी होराटक्के मुंदागिदे। मोदी उपनाम अवहेलन प्रकरणगळल्लि एरडु वर्ष जैल शिक्षेगे गुरियागिरुव कांग्रेस नायक राहुल गांधी शिक्षे रद्दति कोरि मेल्मनवि सल्लिसिदरु। आदरे गुजरात हाईकोर्ट अर्जि तिरस्करिसितु। इदन्न खंडिसि कांग्रेस वतियिंद इंदु राज्यद एल्ला जिल्ला केंद्रगळल्लू प्रतिभटनेगे करे नीडलागिदे। केंद्र सरकार सेडिन राजकारण माड्तिदे अंत आरोपिसि बेळग्गे 10रिंद संजे 5 गंटेवरेगे डिसिएं डिकेशि नेतृत्वदल्लि मौन प्रतिभटने माडलिद्दारे। सीएं सिद्दरामय्य सचिवरु शासकरु केपिसिसि पदाधिकारिगळु कार्यकर्तरु प्रतिभटनेयल्लि भागियागलिद्दारे। टी नरसीपुरद युवा ब्रिगेड कार्यकर्तन हत्ये प्रकरण राजकीय तिरुवु पडेदुकोंडिदे। कोले प्रकरणद आरोपिगळु सचिव महदेवप्प पुत्रन जोतेगिरुव फोटो वैरल आद बेन्नल्ले ब्रिगेड मुख्यस्थ चक्रवर्ति सूलिबेले कांग्रेस विरुद्ध किडिकारिद्दारे। दलित युवकनोब्ब बेळेयुत्तिरोदन्न सचिवरे सहिसलिल्ल इदरिंद राज्य होत्ति उरियुव परिस्थितिगे बंदिदे। वेणुगोपाल हत्ये हिंदे कांग्रेस सरकारद कैवाडविदे। मृतन बग्गे मातनाडोदिरलि कनिष्ठ सांत्वन हेळोदक्कू सीएं गे समयविल्ल अंत सूलिबेले वाग्दाळि नडेसिद्दारे। इन वेणुगोपाल हत्ये विचारवन्न बीजेपी कांग्रेस विरुद्धद अस्त्रवागि कैगेत्तिकोंडिदे। हत्ये हिंदिन समग्र माहिति पडेयुव संबंध निन्ने टी नरसीपुरक्के भेटि नीडिद्द बीजेपी सत्य शोधना समितिय सदस्यरु मृतर कुटुंबस्थरिगे सांत्वन हेळिदरु। ई वेळे वेणुगोपाल ताई बीजेपी नायक सिटी रवि कालिगे बिद्दु कण्णीरु हाकिदरु। इदे वेळे सरकारद विरुद्ध वाग्दाळि नडेसिद सिटी रवि राज्यदल्लि कांग्रेस अधिकारक्के बंद मेले ओंदु वर्ग युद्धोन्मानद मनस्थितियल्लिदे। हिंदू कार्यकर्तरन्न टार्गेट माडि कोले माडलागुत्तिदे इदन्न सहिसोदिल्ल अंत बहिरंग एच्चरिके रवानिसिदरु। इन वेणुगोपाल हत्ये प्रकरण आरोपी कांग्रेस जोते नंटिरोदु बेळकिगे बंदिदे। प्रकरण मोदल आरोपी मणिकंठ टी नरसीपुर पुरसभे चुनावणेयल्लि कांग्रेस स्पर्धिसि सोलु कंडिद्द। एरडने आरोपी संदेश कांग्रेस मुखंड स्वामीगौड पुत्र हीगागि युवा ब्रिगेड कार्यकर्तन हत्ये प्रकरणदिंद कांग्रेस तीव्र मुजुगर एदुरागिदे। प्रकरणवन्न गंभीरवागि परिगणिसिरो बीजेपिगू मुजुगर एदुरागिदे। प्रकरणद A4 आरोपी शंकर पालिकेय बीजेपी सदस्यरोब्बर सहोदर एंबुदु दृढपट्टिदे। ब्रिगेड हेसरल्लि युवकर दारि तप्पिसुत्तिद्दारे। दारि तप्पिसि युवकरन्न कोंदु हाक्तिद्दारे अंत बीजेपि विरुद्ध राज्य कांग्रेस गंभीर आरोप माडिदे। दलितर बग्गे बीजेपिगे याकिष्टु असहने कोनेगे बिळि वस्त्र होदिसलु केसरी शालु हाक्तिद्दारे। बीजेपिय हत्या राजकीयक्के दलितरु हागू हिंदुळिद वर्गदवरन्न बलि पडेयुत्तिरोदेके एंदु बीजेपि विरुद्ध कांग्रेस ट्वीट माडि किडिकारिदे। जैन मुनिगळ हत्ये प्रकरण संबंध सरकारद विरुद्ध समर सारिरुव बीजेपी नियोग नेन्ने पक्षद राज्याध्यक्ष नळिन कुमार कटील नेतृत्वदल्लि हिरेकोडिगे भेटि नीडितु। बीजेपी नायकराद अभय पाटील महेश टेंगिनकायि मंगळ अंगडि नेतृत्वद सत्य शोधना समिति सदस्यरु प्रकरण संबंध माहिति कले हाकिदरु। बळिक नंदी पर्वत आश्रमक्के भेटि नीडि बीजेपी नायकरु मुनिगळ पूर्वाश्रमद संबंधिगळ जोते चर्चिसिदरु। डिसिएं डिके शिवकुमार हागू बीजेपी शासक बसनगौड पाटील यत्नाळ नडुविन टाक् वार् निंदागि नेन्ने विधानसभेयल्लि कोलाहल उंटायितु। कलाप आरंभवागुत्तले वर्गावणे दंधे विचार प्रस्तापिसिद बीजेपी शासक बसनगौड पाटील यत्नाळ ननन्न केळदेये विजयपुर अधिकारिय वर्गावणे हेगे माडिदिरि अंत आक्रोश वर हाकिदरु। इदक्के केरळिद सचिव भैरति सुरेश निन्नन्न केळि वर्गावणे माडबेका अंत किडिकारिदरु। इदक्के दनिगूडिसिद डिकेशि निन्न नालिके मेले हिडितविरबेकु नन्नंतवनागिद्रे 24 गंटेयल्लि निन्नन्न पक्षदिंद डिस्मिस् माड्तिद्दे अंत एकवचनदल्लि हरिहायिदरु।
ಕಾಂಗ್ರೆಸ್ ನಾಯಕರಿಗೆ ತಿರುಗೇಟು ನೀಡಿದ ಯತ್ನಾಳ್ ನೀನು ಭ್ರಷ್ಟಾಚಾರದ ಬಂಡೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು ಯತ್ನಾಳ್ ಬೆಂಬಲಕ್ಕೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ನಿಂತಾಗ ನೀವು ಸೋತಿರೋದಕ್ಕೆ ಅಲ್ಲಿ ಹೋಗಿ ಕುಳಿತಿರೋದು ಅಂತ ಸಿಎಂ ಸಿದ್ದರಾಮಯ್ಯ ಕಿಚಾಯಿಸಿದರು ಈ ವೇಳೆ ಡಿಕೆಶಿ ಭೈರತಿ ಕ್ಷಮೆಯಾಚಿಸಬೇಕೆಂದು ಬಿಜೆಪಿ ಸದಸ್ಯರು ಪ್ರತಿಭಟಿಸಿದಾಗ ಕಲಾಪವನ್ನ 10 ನಿಮಿಷ ಮುಂದೂಡಲಾಯಿತು ಬಳಿಕ ಸ್ಪೀಕರ್ ಕಚೇರಿಯಲ್ಲಿ ನಡೆದ ಸಂಧಾನ ಸಕ್ಸಸ್ ಆದ ಬಳಿಕವೂ ಸದನದಲ್ಲಿ ಡಿಕೆಶಿ ವಿರುದ್ಧ ಯತ್ನಾಳ್ ವಾಗ್ದಾಳಿ ನಡೆಸಿದರು इन विपक्ष नायक आय्के विचार विधान परिषत् कांग्रेस बीजेपी सदस्य नदे तीव्र वाक्समर नड़ी कांग्रेस प्रकाश राठौड़ मतना इतिहास मोदल बार विपक्ष नायक सदन नड़ीये अंत बीजेपी किचाये तिगेटी बीजेपी नायक नारायण स्वामी लोकसभा 10 वर्ष विपक्षवे कालू पक्ष नायक नदे मत चकमक नड़ीतु अनभाग्य योजना फलानुभवी बैंक अकौंट के सरकार जिलावार हंत हंत हण जमे मोदल दिन सोमवार मैसूर कोलार जिले बीपीएल कार्डदार बैंक खाते कोटि इपत लक्ष अरूप अखि हण जमे आगे इनू ने बेंगलूरु ग्रामांतर बेळगावी यादगिरी बेंगलूरु नगर जिले फलानुभवी कोटि 45 लक्ष 47 सवि 430 रूपाय रिलीज आगे इनू 5 दिन बल्लारी बीदर चामराजनगर चिक्कमगळूरु चित्रदुर्ग दक्षिण कन्नड दावणगेरे धारवाड गदग हासन कलबुर्गी कोप्पळ विजयपुर जिले फलानुभवी हण पड़े सरकार ಇನ್ನುಳಿದ 12 ಜಿಲ್ಲೆಗಳಾದ ಬೆಳಗಾವಿ ಚಿಕ್ಕಬಳ್ಳಾಪುರ ಹಾವೇರಿ ಕೊಡಗು ಮಂಡ್ಯ ರಾಯಚೂರು ರಾಮನಗರ ಶಿವಮೊಗ್ಗ ತುಮಕೂರು ಉಡುಪಿ ಉತ್ತರ ಕನ್ನಡ ಮತ್ತು ವಿಜಯನಗರ ಜಿಲ್ಲೆಗಳ ಬಿಪಿಎಲ್ ಕಾರ್ಡ್ನ ಯಜಮಾನಿ ಬ್ಯಾಂಕ್ ಖಾತೆಗೆ 3 ದಿನಗಳಲ್ಲಿ ಅಕ್ಕಿ ಹಣ ಕ್ರೆಡಿಟ್ ಆಗಲಿದೆ ಗೃಹಿಣಿಯರಿಗೆ ಮಾಸಕ್ಕೆ 2000 ರೂಪಾಯಿ ನೀಡುವ ಗೃಹಲಕ್ಷ್ಮಿ ಗ್ಯಾರಂಟಿ ಜಾರಿ ವಿಚಾರದಲ್ಲಿ ಮತ್ತೆ ಗೊಂದಲ ಮೂಡಿದೆ ಜುಲೈ 16ರಂದು ಅರ್ಜಿ ಸ್ವೀಕಾರ ಪ್ರಕ್ರಿಯೆ ಆರಂಭವಾಗಲಿದೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ರು ಈ ಸಂಬಂಧ ಇಂದು ದಿಢೀರ್ ಸುದ್ದಿಗೋಷ್ಠಿ ಕರೆದಿದ್ದ ಸಚಿವರು ಬಳಿಕ ಸುದ್ದಿಗೋಷ್ಠಿ ರದ್ದು ಮಾಡಿದ್ದಾರೆ ಹೀಗಾಗಿ ಯೋಜನೆ ಜಾರಿ ಇನ್ನಷ್ಟು ವಿಳಂಬವಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ ಯುವನಿಧಿ ಯೋಜನೆ ದಾರಿ ತಪ್ಪಿಸುವ ಯೋಜನೆ ಅಂತ ಸರ್ಕಾರದ ವಿರುದ್ಧ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಕೊಡುಗಿದ್ದಾರೆ 6 ತಿಂಗಳ ನಂತರ ಹಣ ಕೊಡ್ತೀವಿ ಎಂದು ಹೇಳಿದ್ದಾರೆ 6 ತಿಂಗಳ ನಂತರ ಉನ್ನತ ಶಿಕ್ಷಣಕ್ಕೆ ಹೋದ್ರೆ ಹಣ ಸಿಗಲ್ಲ 2-3 ವರ್ಷದಿಂದ ನಿರುದ್ಯೋಗದಲ್ಲಿರುವ ಯುವಕರು ಏನು ಮಾಡಬೇಕು ನಿರುದ್ಯೋಗ ಹೋಗಲಾಡಿಸಬೇಕಾದ್ರೆ ನಿರುದ್ಯೋಗ ಇರುವವರೆಗೂ ಯುವನಿಧಿ ಕೊಟ್ಟು ಸಹಾಯ ಮಾಡಬೇಕು ಓಟಿಗಾಗಿ ಯೋಜನೆ ಘೋಷಣೆ ಮಾಡಿದ್ದಾರೆ ಹೀಗೆ ಆದ್ರೆ ಯುವಕರು ಸರ್ಕಾರದ ವಿರುದ್ಧ ತಿರುಗಿ ಬೀಳಲಿದ್ದಾರೆ ಅಂತ ಬೊಮ್ಮಾಯಿ ಕಿಡಿಕಾರಿದ್ದಾರೆ राज्य सरकार पीयूसी परीक्षा पद्धति के मेजर सर्जरी माडिदे ईवरेगे विज्ञान विषयगळिगे मात्र आंतरिक अंक नीडुव पद्धति इत्तु आदरे विज्ञान मात्रवल्लदे एल्ला विभागगळ एल्ला विषयगळिगू इन्मुंदे आंतरिक अंक इरलिदे ई संबंध शिक्षण इलाके सूक्तोले होरडिसिदे मत्तोंदकडे कांग्रेस्न पंच ग्यारंटीगळल्लि ओंदाद गृह ज्योति योजने व्याप्तिगे सरकारी शालेगळन्न ओळपडिसलु सरकार मुंदागिदे ಈ ಸಂಬಂಧ ಚಿಂತನೆ ನಡೆದಿರೋದಾಗಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ ರಾಜ್ಯದ ಮಧ್ಯಪ್ರಿಯರಿಗೆ ಬೆಲೆ ಆಘಾತ ಎದುರಾಗಿದೆ ಇದೇ ಜುಲೈ 20 ರಿಂದ ರಾಜ್ಯದಲ್ಲಿ ಮಧ್ಯದ ದರ ಏರಿಕೆ ಆಗಲಿದೆ ಬಜೆಟ್ ನಲ್ಲಿ ಮಧ್ಯದ ಮೇಲಿನ ಸುಂಕ ಹೆಚ್ಚಿಸಿರೋ ಪರಿಣಾಮ ಬೆಲೆ ಪರಿಷ್ಕರಣೆ ಆಗ್ತಿದೆ ವಿಸ್ಕಿ ರಮ್ ಜಿನ್ ಸೇರಿ ಎಲ್ಲಾ ಬಗೆಯ ಮಧ್ಯದ ದರ ಶೇಕಡಾ 20 ರಷ್ಟು ಏರಿಕೆ ಆಗಲಿದೆ ಬಿಯರ್ ಮೇಲಿನ ದರ ಶೇಕಡಾ 10 ರಷ್ಟು ಹೆಚ್ಚಳವಾಗಲಿದೆ ನಾಲ್ಕು ದಿನಗಳ ನವಜಾತ ಶಿಶು ಸಾವನ್ನಪ್ಪಿರುವ ಘಟನೆ ಶಿವಮೊಗ್ಗ ಜಿಲ್ಲೆಯ ಸಾಗರದ ಸರ್ಕಾರಿ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ನಡೆದಿದೆ ವೈದ್ಯರ ನಿರ್ಲಕ್ಷ್ಯದಿಂದಲೇ ಮಗು ಸಾವನ್ನಪ್ಪಿದೆ ಎಂದು ಆರೋಪಿಸಿ ಆಸ್ಪತ್ರೆ ಮುಂಭಾಗ ಮಗುವಿನ ಪೋಷಕರು ಪ್ರತಿಭಟನೆ ಮಾಡಿದರು ತನಿಖೆ ನಡೆಸಿ ಮಗುವಿನ ಸಾವಿಗೆ ಕಾರಣ ಹುಡುಕುತ್ತಿದ್ದೇವೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸುತ್ತೇವೆ ಎಂದು ವೈದ್ಯಾಧಿಕಾರಿ ಡಾಕ್ಟರ್ ಪರಪ್ಪ ಭರವಸೆ ನೀಡಿದ ಬಳಿಕ ಪ್ರತಿಭಟನೆ ಕೈಬಿಡಲಾಗಿದೆ राजधानी बेंगलूरल्ली नडु रस्तेयल्ली मत्ते नेत्तरु हरिदिदे रात्रि 8 गंटे सुमारिगे डीजे हळ्ळियल्ली रियल एस्टेट उद्यमी हागू रौडी शीटर कपिल एंबातनन्न नाल्वरु दुष्कर्मिगळु मारकास्त्रगळिंद मनबंदंते कोच्चि हत्ये माडि परारियागिद्दारे
ಈ ಸಂಬಂಧ ಮಡಿವಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಸ್ನೇಹಿತರ ಜೊತೆ ಟೀ ಕುಡಿಯಲು ಬಂದಿದ್ದಾಗ ಹತ್ಯೆ ನಡೆದಿದೆ ಇನ್ನು ಮೃತ ರೌಡಿ ಶೀಟರ್ ಕಪಿಲ್ ಮೇಲೆ ಸಿಟಿ ಮಾರ್ಕೆಟ್ ಹೆಬ್ಬಾಳ ಮಡಿವಾಳ ಸೇರಿ ಹಲವು ಠಾಣೆಗಳಲ್ಲಿ ಕ್ರಿಮಿನಲ್ ಕೇಸ್ಗಳು ದಾಖಲಾಗಿವೆ ಪ್ರತಿಭಟನೆ ಬಳಿಕ ಬಂದಾಗಿದ್ದ ಅಂಕೋಲ ರಾಷ್ಟ್ರೀಯ ಹೆದ್ದಾರಿ 66 ರ ಹಟ್ಟಿ ಕೇರಿ ಟೋಲ್ ಪುನಾರಂಭವಾಗಿದೆ ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲದೆ ಟೋಲ್ ಮಾಡುತ್ತಿರೋದನ್ನ ಖಂಡಿಸಿ ನೆನ್ನೆ ಬೆಳಿಗ್ಗೆ ಶಾಸಕ ಸತೀಶ್ ಸೈಲ್ ಪ್ರತಿಭಟನೆ ಮಾಡಿದ್ರು ಜನರ ಆಕ್ರೋಶ ಹೆಚ್ಚಾಗುತ್ತಿದ್ದಂತೆ ಟೋಲ್ ವಸೂಲಿ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿತ್ತು ಜಿಲ್ಲಾಡಳಿತಕ್ಕೆ ಫಿಟ್ನೆಸ್ ಸರ್ಟಿಫಿಕೇಟ್ ನೀಡಿದ್ದೇವೆ ಎಂದು ಹೇಳಿರುವ ಐಆರ್ಬಿ ರಾತ್ರಿಯಿಂದ ಟೋಲ್ ವಸೂಲಿ ಮತ್ತೆ ಆರಂಭಿಸಿದೆ ನಕಲಿ ದಾಖಲೆ ಸೃಷ್ಟಿಸುತ್ತಿದ್ದ ಜಾಲ ಪೊಲೀಸರ ಬಲೆಗೆ ಬಿದ್ದಿದೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಪಡೀಲ್ ಎಂಬಲ್ಲಿ ಎಂಎಸ್ ಕಾಂಪ್ಲೆಕ್ಸ್ನ ಪಂಪ್ಲಿಂಗ್ ಅಂಗಡಿ ಮೇಲೆ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ ನಕಲಿ ಸೀಲು ಹಾಗೂ ಲೆಟರ್ ಹೆಡ್ಗಳನ್ನು ಬಳಸಿ ಆರೋಪಿ ವಿಶ್ವನಾಥ್ ದಾಖಲೆಗಳನ್ನು ಸೃಷ್ಟಿ ಮಾಡಿ ಸಾವಿರಾರು ರೂಪಾಯಿಗೆ ಮಾರಾಟ ಮಾಡುತ್ತಿದ್ದ ಸದ್ಯ ಪುತ್ತೂರು ನಗರ ಪೊಲೀಸರು ಆರೋಪಿಯನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ ಅಂಗಡಿಯಲ್ಲಿ ಪಿಡಿಓ ಪೌರಾಯುಕ್ತರ ನಕಲಿ ಸೀಲ್ ಕೂಡ ಪತ್ತೆಯಾಗಿದೆ ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡಿರುವ ಸಂವಿಧಾನದ 370ನೇ ವಿಧಿ ರದ್ದುಗೊಳಿಸಿರುವ ಕೇಂದ್ರ ಸರ್ಕಾರದ ನಿರ್ಧಾರ ಪ್ರಶ್ನಿಸಿ ಸಲ್ಲಿಸಲಾಗಿರುವ ಅರ್ಜಿಗಳ ವಿಚಾರಣೆಗೆ ಸುಪ್ರೀಂ ಕೋರ್ಟ್ ಮುಹೂರ್ತ ನಿಗದಿಪಡಿಸಿದೆ ಆಗಸ್ಟ್ 2 ರಿಂದಲೇ ಈ ಕುರಿತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪ್ರತಿನಿತ್ಯ ವಿಚಾರಣೆ ನಡೆಯಲಿದೆ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ನೇತೃತ್ವದಲ್ಲಿ ಸೋಮವಾರ ಮತ್ತು ಶುಕ್ರವಾರ ಹೊರತುಪಡಿಸಿ ಪ್ರತಿದಿನ ವಿಚಾರಣೆ ನಡೆಯಲಿದೆ ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದ ಎಲ್ಲಾ ದಾಖಲೆಗಳನ್ನು ಜುಲೈ 25 ರೊಳಗೆ ಸಲ್ಲಿಸುವಂತೆ ಕೇಂದ್ರ ಸರ್ಕಾರಕ್ಕೆ ನ್ಯಾಯಾಲಯ ನಿರ್ದೇಶನ ನೀಡಿದೆ ಹಾಗೆ ದಾಖಲೆಗಳನ್ನು ನಿರ್ವಹಿಸಲು ಇಬ್ಬರು ವಕೀಲರನ್ನು ನೋಡಲ್ ಅಧಿಕಾರಿಗಳಾಗಿ ನೇಮಿಸುವುದಾಗಿ ಪೀಠ ಹೇಳಿದೆ ಉತ್ತರ ಭಾರತದ 6 ರಾಜ್ಯಗಳು ಮಳೆಯ ರೌದ್ರವತಾರಕ್ಕೆ ತತ್ತರಿಸಿವೆ ಹಿಮಾಚಲ ಪ್ರದೇಶ ಜಮ್ಮು ಕಾಶ್ಮೀರ ಉತ್ತರಾಖಂಡ ಹರಿಯಾಣ ದೆಹಲಿ ಉತ್ತರ ಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಮಳೆಯ ಆರ್ಭಟ ತೀವ್ರಗೊಂಡಿದ್ದು ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಕೊಚ್ಚಿ ಹೋಗಿದ್ದ 39 ಜನರ ಮೃತದೇಹಗಳು ಪತ್ತೆಯಾಗಿವೆ ನೂರಾರು ಜನರು ಇನ್ನೂ ನಾಪತ್ತೆಯಾಗಿರೋದ್ರಿಂದ ಸಾವಿನ ಸಂಖ್ಯೆ ಕೂಡ ಹೆಚ್ಚಾಗುವ ಆತಂಕ ಇದೆ ಕಾರ್ ಜೀಪ್ ಟ್ರಕ್ಗಳು ಪ್ರವಾಹದಲ್ಲಿ ಕೊಚ್ಚಿ ಹೋಗುತ್ತಿವೆ ಈ ನಡುವೆ ಇನ್ನೂ 3-4 ದಿನ ಭಾರಿ ಮಳೆಯಾಗುವ ಕುರಿತು ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿರುವುದು ಆತಂಕ ಹೆಚ್ಚಿಸಿದೆ ದೆಹಲಿಯಲ್ಲಿ ಯಮುನೆ ಅಪಾಯ ಮಟ್ಟ ಮೀರಿ ಉಕ್ಕಿ ಹರಿಯುತ್ತಿರುವುದರಿಂದ ಪ್ರವಾಹ ಪರಿಸ್ಥಿತಿ ಎದುರಾಗಿದೆ ಊರುಗಳಿಗೆ ಜಲಾಸುರ ದಿಗ್ಬಂಧನ ಹಾಕಿದ್ದು ಮನೆಗಳ ಮೇಲೆ ನಿಂತು ಜನ ರಕ್ಷಣೆ ಪಡೆಯುತ್ತಿದ್ದಾರೆ ಹಿಮಾಚಲ ಪ್ರದೇಶದ ಡ್ಯಾಂನಿಂದ ಯಮುನಾ ನದಿಗೆ 3.25 ಲಕ್ಷ ಕ್ಯೂಸೆಕ್ಸ್ ನೀರು ಹರಿಬಿಡಲಾಗುತ್ತಿದೆ ಉತ್ತರ ಭಾರತದ ಎಲ್ಲಾ ನದಿಗಳು ಅಪಾಯದ ಮಟ್ಟ ಮೀರಿ ಹರಿಯುತ್ತಿರುವುದರಿಂದ ನೂರಾರು ಹಳ್ಳಿಗಳು ಪ್ರವಾಹದ ಆತಂಕ ಎದುರಿಸುತ್ತಿವೆ ಹೀಗಾಗಿ ಹಲವು ರೈಲು ಮತ್ತು ವಿಮಾನಗಳ ಸಂಚಾರವನ್ನು ರದ್ದುಪಡಿಸಲಾಗಿದೆ ಇನ್ನು ಉತ್ತರಾಖಂಡ್ನಲ್ಲಿ ಭಾರಿ ಮಳೆ ಆಗುತ್ತಿರುವ ಪರಿಣಾಮ ಹವಾಮಾನ ಇಲಾಖೆ ರೆಡ್ ಅಲರ್ಟ್ ಘೋಷಿಸಿದೆ ಹಿಮಾಚಲ ಪ್ರದೇಶದಲ್ಲೂ ಭಾರಿ ಮಳೆ ಆಗುತ್ತಿದ್ದು ಜನಜೀವನ ಅಸ್ತವ್ಯಸ್ತವಾಗುತ್ತಿದೆ ನಿನ್ನೆ ಸಂಜೆ ಮಳೆ ನಿಂತ ಬಳಿಕ ಮೋಡದಲ್ಲಿ ಕಾಮನಬಿಲ್ಲು ಎಲ್ಲರ ಗಮನ ಸೆಳೆಯಿತು ಮಂಡಿ ಎಂಬ ಪ್ರದೇಶದಲ್ಲಿ ಬೆಟ್ಟ ಗುಡ್ಡಗಳ ನಡುವೆ ಇಳಿ ಸಂಜೆಯಲ್ಲಿ ಮಳೆ ಬಿಲ್ಲು 7 ಬಣ್ಣಗಳಲ್ಲಿ ಕಾಣಿಸಿಕೊಂಡು ಮೇಘ ಕೆಂಪಾಗಿ ಕಂಗೊಳಿಸ್ತಾ ಇತ್ತು ಆನ್ಲೈನ್ ಗೇಮಿಂಗ್ ಕುದುರೆ ರೇಸ್ ಕ್ಯಾಸಿನೋ ಜುಜಾಟಕ್ಕೆ ಇನ್ನೂ ತೆರಿಗೆ ಬರಬೀಳಲಿದೆ ಇವುಗಳನ್ನು ಜಿಎಸ್ಟಿ ವ್ಯಾಪ್ತಿಗೆ ತಂದು ಶೇಕಡಾ 28 ರಷ್ಟು ತೆರಿಗೆ ವಿಧಿಸಲು ಎಂದು ನಡೆದ ಜಿಎಸ್ಟಿ ಮಂಡಳಿ ಸಭೆ ತೀರ್ಮಾನಿಸಿದೆ ಇದರ ಜೊತೆಗೆ ಸಿನಿಮಾ ಥಿಯೇಟರ್ಗಳಲ್ಲಿ ಮಾರಾಟ ಮಾಡುವ ತಿಂಡಿಗಳು ತಂಪು ಪಾನೀಯಗಳಿಗೆ ವಿಧಿಸ್ತಾ ಇದ್ದ ಜಿಎಸ್ಟಿ ಶೇಕಡಾ 18ರಿಂದ 5ಕ್ಕೆ ಇಳಿಸಲಾಗಿದೆ ಕ್ಯಾನ್ಸರ್ ನಿರೋಧಕ ಔಷಧಕ್ಕೂ ಜಿಎಸ್ಟಿಯಿಂದ ವಿನಾಯಿತಿ ನೀಡಲಾಗಿದೆ ಭಾರತದ 3ನೇ ಚಂದ್ರ ಅನ್ವೇಷಣಾ ಯೋಜನೆ ಚಂದ್ರಯಾನ 3 ಶ್ರೀಹರಿಕೋಟದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಜುಲೈ 14ರ ಮಧ್ಯಾಹ್ನ 2:35ಕ್ಕೆ ಉಡಾವಣೆಗೊಳ್ಳಲಿದೆ ಎಲ್ಲವೂ ಅಂದುಕೊಂಡಂತೆಯೇ ನೆರವೇರಿದರೆ ಚಂದ್ರಯಾನ 3 ಆಗಸ್ಟ್ 23 ಅಥವಾ 24ರಂದು ಚಂದ್ರನ ಮೇಲೆ ಇಳಿಯಲಿದೆ ಈ ಯೋಜನೆಯನ್ನು ಕಾರ್ಯರೂಪಕ್ಕೆ ತರುತ್ತಿರುವ ಐಎಸ್ಆರ್ಒ ಇದನ್ನು ಈಗಾಗಲೇ ಉಡಾವಣಾ ವಾಹನವಾದ ಮಾರ್ಕ್ 3ಗೆ ಜೋಡಿಸಿದೆ ಚಂದ್ರಯಾನ 2 ಹೊಂದಿದ್ದ ಹಾಗೆ ಚಂದ್ರಯಾನ 3 ಯಾವುದೇ ಆರ್ಬಿಟರ್ ಹೊಂದಿಲ್ಲ ಅದರ ಬದಲು ಚಂದ್ರಯಾನ 3 ಒಂದು ಲ್ಯಾಂಡರ್ ಮತ್ತು ಒಂದು ರೋವರ್ ಅನ್ನು ಹೊಂದಿದೆ ಇವೆರಡು ಚಂದ್ರನ ಮೇಲ್ಮೈಯಲ್ಲಿ ಒಂದು
ಲೂನಾರ್ ದಿನ ಅಂದ್ರೆ ಭೂಮಿಯ ಲೆಕ್ಕಾಚಾರದಲ್ಲಿ 14 ದಿನಗಳು ಕಾರ್ಯಾಚರಿಸಲಿವೆ। ತಿರುಪತಿ ರೈಲು ನಿಲ್ದಾಣದಲ್ಲಿ ಕಾಮಗಾರಿ ಹಿನ್ನೆಲೆ ಅಲ್ಲಿಗೆ ತೆರಳುವ ಬಹುತೇಕ ರೈಲುಗಳು ರದ್ದು ಮಾಡಲಾಗಿದೆ। ಹಲವು ರೈಲುಗಳ ಮಾರ್ಗ ಬದಲಾವಣೆ ಮಾಡಿದ್ದು ಇನ್ನು ಕೆಲಸವು ರೈಲುಗಳನ್ನ ಮುಂದಿನ ನಿಲ್ದಾಣದಲ್ಲಿಯೇ ನಿಲುಗಡೆ ಮಾಡಲಾಗುತ್ತಿದೆ। ಗುಂತಕಲ್ ವಿಭಾಗ ವ್ಯಾಪ್ತಿಯ ತಿರುಪತಿ ನಿಲ್ದಾಣದ ಫ್ಲಾಟ್ ಫಾರಂ ನಂಬರ್ 2 ಮತ್ತು ನಂಬರ್ 3 ರ ಹಳಿ ದುರಸ್ತಿ ಕಾಮಗಾರಿ ಸಲುವಾಗಿ ಇಂದಿನಿಂದ ಆಗಸ್ಟ್ 10 ರವರೆಗೆ ಕೆಲವು ರೈಲುಗಳನ್ನು ರದ್ದು ಮಾಡಲಾಗಿದೆ। ಜೊತೆಗೆ ಮಾರ್ಗ ಬದಲಾವಣೆ ಕೂಡ ಮಾಡಲಾಗುತ್ತಿದೆ ಅಂತ ದಕ್ಷಿಣ ಮಧ್ಯ ರೈಲ್ವೆಯು ತಿಳಿಸಿದೆ। ಕರ್ನಾಟಕದ ಹುಬ್ಬಳ್ಳಿ ಬೆಂಗಳೂರು ಚಾಮರಾಜನಗರದಿಂದ ತಿರುಪತಿಗೆ ತೆರಳುತ್ತಾ ಇದ್ದ ಎಲ್ಲಾ ರೈಲುಗಳ ಓಡಾಟದಲ್ಲಿ ವ್ಯತ್ಯಯವಾಗಿದೆ। ನೇಪಾಳದ ಮತ್ತೊಂದು ಹೆಲಿಕಾಪ್ಟರ್ ದುರಂತ ಸಂಭವಿಸಿದ್ದು ಮಂಗಳವಾರ ನೇಪಾಳದ ಮೌಂಟ್ ಎವರೆಸ್ಟ್ ಪ್ರದೇಶದ ಬಳಿ ನಾಪತ್ತೆಯಾಗಿದ್ದ ಖಾಸಗಿ ವಾಣಿಜ್ಯ ಹೆಲಿಕಾಪ್ಟರ್ ಪೂರ್ವ ಪ್ರದೇಶದ ಗುಡ್ಡಗಾಡು ಪ್ರದೇಶದಲ್ಲಿ ಪತನಗೊಂಡಿದೆ। ದುರ್ಘಟನೆಯಲ್ಲಿ ಐವರು ಮೆಕ್ಸಿಕನ್ ಪ್ರಜೆಗಳು ಸೇರಿದಂತೆ 6 ಜನ ಸಾವನ್ನಪ್ಪಿದ್ದಾರೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ। ಸುರ್ಕೆ ವಿಮಾನ ನಿಲ್ದಾಣದಿಂದ ಕಠ್ಮಂಡುವಿಗೆ ತೆರಳುವಾಗ ಪೂರ್ವ ಪ್ರದೇಶದ ಗುಡ್ಡಗಾಡು ಪ್ರದೇಶದಲ್ಲಿ 12,000 ಅಡಿ ಎತ್ತರದಲ್ಲಿ ಇದ್ದಕ್ಕಿದ್ದಂತೆ ಸಂಪರ್ಕವನ್ನು ಕಳೆದುಕೊಂಡು ಪತನವಾಗಿದೆ। ಭಾರಿ ಹಿಂಸಾಚಾರಕ್ಕೆ ಕಾರಣವಾಗಿದ್ದ ಪಶ್ಚಿಮ ಬಂಗಾಳ ಪಂಚಾಯಿತಿ ಚುನಾವಣೆಗಳ ಫಲಿತಾಂಶ ಪ್ರಕಟವಾಗುತ್ತಿದ್ದು ಆಡಳಿತ ರೂಢ ತೃಣಮೂಲ ಕಾಂಗ್ರೆಸ್ ಪಕ್ಷ ಬಹುತೇಕ ಭರ್ಜರಿಯ ಗೆಲುವು ಸಾಧಿಸುತ್ತಿದೆ। ತನ್ನ ಸಮೀಪ ಪ್ರತಿಸ್ಪರ್ಧಿ ಪಕ್ಷವಾದ ಬಿಜೆಪಿಗಿಂತಲೂ ಹೆಚ್ಚಿನ ಸ್ಥಾನಗಳನ್ನು ಗೆದ್ದುಕೊಳ್ಳುತ್ತಿದೆ। ಈವರೆಗೆ ಪ್ರಕಟವಾಗಿರುವ ಫಲಿತಾಂಶಗಳ ಪ್ರಕಾರ ತೃಣಮೂಲ ಕಾಂಗ್ರೆಸ್ ಪಕ್ಷವು 23,198 ಕ್ಷೇತ್ರಗಳಲ್ಲಿ ಮುನ್ನಡೆ ಕಾಯ್ದುಕೊಂಡಿದೆ। ಈ ಚುನಾವಣೆಯ ಗೆಲುವು ಮುಂಬರುವ ಲೋಕಸಭಾ ಚುನಾವಣೆಗೆ ಟಿಎಂಸಿಗೆ ಹೆಚ್ಚಿನ ಬೆಂಬಲ ನೀಡುವ ಸಾಧ್ಯತೆಗಳಿವೆ। ಮಧ್ಯಪ್ರದೇಶದ ಕುನೋ ರಾಷ್ಟ್ರೀಯ ಉದ್ಯಾನದಲ್ಲಿ ಮಂಗಳವಾರ ಆಫ್ರಿಕಾದ ಚೀತಾ ಸಾವನ್ನಪ್ಪಿದೆ ಎಂದು ಹಿರಿಯ ಅರಣ್ಯ ಇಲಾಖೆ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ। ತೇಜಸ್ ಎಂಬ ಗಂಡು ಚೀತಾವನ್ನ ಈ ವರ್ಷದ ಫೆಬ್ರವರಿಯಲ್ಲಿ ದಕ್ಷಿಣ ಆಫ್ರಿಕಾದಿಂದ ಶಿಯೋಪುರ್ ಜಿಲ್ಲೆಯ ಕುನೋ ರಾಷ್ಟ್ರೀಯ ಉದ್ಯಾನಕ್ಕೆ ತರಲಾಗಿತ್ತು। ಸುಮಾರು 4 ವರ್ಷದ ಚೀತಾ ತೇಜಸ್ ಉದ್ಯಾನದಲ್ಲಿನ ಇತರ ಚೀತಾಗಳೊಂದಿಗಿನ ಕಾದಾಟದಿಂದ ಸಾವನ್ನಪ್ಪಿರಬಹುದೆಂದು ಅರಣ್ಯ ಅಧಿಕಾರಿಗಳು ತಿಳಿಸಿದ್ದಾರೆ। ಈ ಮೂಲಕ ಕಳೆದ 4 ತಿಂಗಳಲ್ಲಿ ಒಟ್ಟು 7 ಚೀತಾಗಳು ಸಾವನ್ನಪ್ಪಿದಂತಾಗಿದೆ। ಡೊಮಿನಿಕಾ ದೇಶದ ವಿಂಡ್ಸರ್ ಪಾರ್ಕ್ ಮೈದಾನದಲ್ಲಿ ನಡೆಯಲಿರುವ ವೆಸ್ಟ್ ಇಂಡೀಸ್ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದ ಮೂಲಕ ಟೀಂ ಇಂಡಿಯಾ ಪರ ಯಶಸ್ವಿ ಜೈಸ್ವಾಲ್ ಪಾದಾರ್ಪಣೆ ಮಾಡಲಿರುವುದು ಖಚಿತವಾಗಿದೆ। ವಿಂಡೀಸ್ ವಿರುದ್ಧದ ಮೊದಲ ಪಂದ್ಯದಲ್ಲಿ ಭಾರತದ ಪರ ಯಶಸ್ವಿ ಜೈಸ್ವಾಲ್ ಆರಂಭಿಕರಾಗಿ ಕಣಕ್ಕಿಳಿಯಲಿದ್ದಾರೆ ಎಂದು ಟೀಂ ಇಂಡಿಯಾ ನಾಯಕ ರೋಹಿತ್ ಶರ್ಮಾ ತಿಳಿಸಿದ್ದಾರೆ। ಅದರಂತೆ ಹೆಚ್ಮ್ಯಾನ್ ಹಾಗೂ ಜೈಸ್ವಾಲ್ ಭಾರತದ ಪರ ಇನ್ನಿಂಗ್ಸ್ ಆರಂಭಿಸಲಿದ್ದಾರೆ। ಬಲ ತೊಡೆಯ ಗಾಯದಿಂದ ಚೇತರಿಸಿಕೊಳ್ಳುತ್ತಿದ್ದ ಟೀಂ ಇಂಡಿಯಾದ ಆರಂಭಿಕ ಬ್ಯಾಟರ್ ಕನ್ನಡಿಗ ಕೆಎಲ್ ರಾಹುಲ್ 2023 ರ ಏಷ್ಯಾ ಕಪ್ ಟೂರ್ನಿಗೆ ಮರಳುವ ಗುರಿ ಹೊಂದಿದ್ದಾರೆ। ರಾಹುಲ್ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಹಂಚಿಕೊಂಡಿದ್ದು ಫಿಟ್ ಆಗಿರುವಂತೆ ಕಾಣ್ತಿದ್ದಾರೆ। ಪ್ರಸ್ತುತ ಎನ್ಸಿಎನಲ್ಲಿ ಕೆಎಲ್ ಪುನಶ್ಚೇತನಕ್ಕೆ ಒಳಗಾಗಿದ್ದು ಅಭ್ಯಾಸದ ಬಳಿಕ ರೆಸ್ಟ್ ಮಾಡುತ್ತಿರುವುದ ಫೋಟೋವೊಂದನ್ನು ಶೇರ್ ಮಾಡಿದ್ದಾರೆ। ಹೀಗಾಗಿ ಅವರು ಸಂಪೂರ್ಣ ಫಿಟ್ ಆಗಿದ್ದಾರೆ ಎಂದು ಹೇಳಲಾಗಿದೆ। ಇಂಗ್ಲೆಂಡ್ ಆಸ್ಟ್ರೇಲಿಯಾ ನಡುವಣ ಪ್ರತಿಷ್ಠಿತ ಆಶ್ರಸ್ ಸರಣಿಯ 4ನೇ ಪಂದ್ಯವು ಜುಲೈ 19ರಿಂದ ಶುರುವಾಗಲಿದೆ। ಮ್ಯಾಂಚೆಸ್ಟರ್ನ ಓಲ್ಡ್ ಟ್ರಾಫರ್ಡ್ ಮೈದಾನದಲ್ಲಿ ನಡೆಯಲಿರುವ ಈ ಪಂದ್ಯಕ್ಕಾಗಿ ಇಂಗ್ಲೆಂಡ್ ತಂಡವನ್ನು ಘೋಷಿಸಲಾಗಿದೆ। ಈ ಬಾರಿ ಕೂಡ ಅದೇ ತಂಡವನ್ನು ಉಳಿಸಿಕೊಳ್ಳಲಾಗಿದ್ದು ವಿಕೆಟ್ ಕೀಪರ್ ಆಗಿ ಜಾನಿ ಬೈಲ್ ಸ್ಟೋವ್ ಮುಂದುವರಿಯಲಿದ್ದಾರೆ। ಲೀಡ್ಸ್ ಮೈದಾನದಲ್ಲಿ ನಡೆದ 3ನೇ ಟೆಸ್ಟ್ ಪಂದ್ಯದಲ್ಲಿ ಜಾನಿ ಬೈಲ್ ಸ್ಟೋವ್ ವಿಫಲರಾಗಿದ್ರು, ಅದರಲ್ಲೂ ವಿಕೆಟ್ ಕೀಪಿಂಗ್ನಲ್ಲಿ ಕೆಲ ಕ್ಯಾಚ್ಗಳನ್ನು ಕೈಚೆಲ್ಲಿದ್ರು। ಹೀಗಾಗಿ 4ನೇ ಪಂದ್ಯದಲ್ಲಿ ಅವರನ್ನು ಕೈಬಿಡುವ ಸಾಧ್ಯತೆಗಳಿವೆ ಎಂದು ವರದಿಗಳಾಗಿದ್ದವು। ಮೇರ್ಪುರ್ನಲ್ಲಿ ಬಾಂಗ್ಲಾದೇಶದ ವಿರುದ್ಧ ನಡೆದ ಮಹಿಳೆಯರ ಟಿ20 ಸರಣಿಯನ್ನ ಭಾರತದ ವನಿತೆಯರು ವಶಪಡಿಸಿಕೊಂಡಿದ್ದಾರೆ। ಶಫಾಲಿ ವರ್ಮಾ 15-3 ಹಾಗೂ ದೀಪ್ತಿ ಶರ್ಮಾ 12-3 ಸ್ಪಿನ್ ಮೋಡಿಯಾ ನೆರವಿನಿಂದ ಭಾರತದ ವನಿತೆಯರು ಬಾಂಗ್ಲಾದೇಶ ವಿರುದ್ಧ 8 ರನ್ಗಳ ರೋಚಕ ಗೆಲುವು ಪಡೆಯಿತು। ಆ ಮೂಲಕ ಇನ್ನು ಒಂದು ಪಂದ್ಯ ಬಾಕಿ ಇರುವಾಗಲೇ 3 ಪಂದ್ಯಗಳ ಟಿ20 ಸರಣಿಯನ್ನ ಹರ್ಮನ್ ಪ್ರೀತ್ ಕೌರ್ ಪಡೆ 2-0 ಅಂತರದಲ್ಲಿ ವಶಪಡಿಸಿಕೊಂಡಿತು। 2023 ರ ಏಕದಿನ ವಿಶ್ವಕಪ್ ಟೂರ್ನಿಗೆ ವೇಳಾಪಟ್ಟಿ ಬಿಡುಗಡೆಯಾಗಿದ್ದು ಕೋಲ್ಕತ್ತಾದ ಐತಿಹಾಸಿಕ ಎಡನ್ ಗಾರ್ಡನ್ಸ್ ಕ್ರೀಡಾಂಗಣದಲ್ಲಿ ನಡೆಯುವ ಲೀಗ್ ಹಾಗೂ ಸೆಮಿಫೈನಲ್ ಪಂದ್ಯಗಳಿಗೆ ಟಿಕೆಟ್ ದರವನ್ನು ಬಹಿರಂಗಪಡಿಸಲಾಗಿದೆ। ಎಡನ್ ಗಾರ್ಡನ್ಸ್ ಕ್ರೀಡಾಂಗಣವು ಒಂದು ಸೆಮಿಫೈನಲ್ ಸೇರಿದಂತೆ 5 ಪಂದ್ಯಗಳಿಗೆ ಆತಿಥ್ಯ ವಹಿಸಲಿದ್ದು ಎಲ್ಲಾ ಪಂದ್ಯಗಳಿಗೆ 650 ರೂಪಾಯಿಯಿಂದ
3000 ರೂಪಾಯಿ ವರೆಗೆ ಟಿಕೆಟ್ ಬೆಲೆ ನಿಗದಿಪಡಿಸಲಾಗಿದೆ। ಸೆಂಚುರಿ ಸ್ಟಾರ್ ಶಿವಣ್ಣ ಇಂದು 61ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ। ಇಂದು ಮಧ್ಯರಾತ್ರಿಯಿಂದಲೇ ದೊಡ್ಡಮನೆ ಅಭಿಮಾನಿಗಳೆಲ್ಲ ನಾಗವಾರದಲ್ಲಿರೋ ಶಿವಣ್ಣನ ಸ್ವಗೃಹಕ್ಕೆ ತೆರಳಿ ಕರುಣಾಡ ಚಕ್ರವರ್ತಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ದಾರೆ। ಇಂದು ಮುಂಜಾನೆ 9 ಗಂಟೆಗೆ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಕಂಠೀರವ ಸ್ಟುಡಿಯೋಗೆ ತೆರಳಿ ತಂದೆ ರಾಜಕುಮಾರ್ ತಾಯಿ ಪಾರ್ವತಮ್ಮ ರಾಜಕುಮಾರ್ ಹಾಗೂ ಅಪ್ಪು ಸಮಾಧಿಗೆ ಪೂಜೆ ಸಲ್ಲಿಸಿ ದರ್ಶನ ಪಡೆದುಕೊಳ್ಳಲಿದ್ದಾರೆ। 11 ಗಂಟೆಗೆ ಸಂದೇಶ್ ಪ್ರೊಡಕ್ಷನ್ಸ್ ಅಡಿಯಲ್ಲಿ ಮೂಡಿಬರುತ್ತಿರುವ ಬಹು ನಿರೀಕ್ಷಿತ ಘೋಸ್ಟ್ ಸಿನಿಮಾದ ಬಿಗ್ ಡ್ಯಾಡಿ ಟೀಸರ್ ಅಭಿಮಾನಿಗಳ ಸಮ್ಮುಖದಲ್ಲಿ ಸಂತೋಷ್ ಚಿತ್ರಮಂದಿರದಲ್ಲಿ ಅನಾವರಣ ಮಾಡಲಿದ್ದಾರೆ।